ನನ್ನ ಮಗ ಸೊಸೆ ಹೀಗೆ ಒಟ್ಟಿಗೆ ಖುಷಿ ಖುಷಿಯಾಗಿ ಹೋಗುವ ದಿನ ಆದಷ್ಟು ಬೇಗ ಬರಲಿ ದೇವರೇ ಎಂದು ಬೇಡಿಕೊಂಡರು ಹ್ಞೂ ಇವಳೆ ಅಂದರೆ ನನಗೆ ಇಷ್ಟ ಇಲ್ಲ ಅಂಥದ್ರಲ್ಲಿ ಇವಳ ನನ್ನ ಪಕ್ಕದಲ್ಲಿ ಕೂರಿಸಿಕೊಂಡು ಹೋಗಬೇಕು ಎತ್ತಲ ನೋಡಿಕೊಂಡು ಗುಣಗುತ್ತ ಕಾರು ಚಲಾಯಿಸಿದ ಸಾಮ್ರಾಟ್ ಅವನ ಮಾತುಗಳು ಭೂಮಿಯ ಮನಸ್ಸಿಗೆ ಚುಚ್ಚಿದವು ತಾನು ನಿಂತರೂ ತಪ್ಪು ಕೂತರು ತಪ್ಪು ಎನ್ನುವವನು ಅಲ್ಲಿ ಏನಾದರೂ ತಪ್ಪು ಮಾಡಿದರೆ ನನ್ನ ಪರವಾಗಿ ಹೇಗೆ ನಿಲ್ಲುತ್ತಾನೆ ಇವನು ಎಂಬುವುದೇ ಪ್ರಸ್ತುತವಾಗಿ ಭೂಮಿಗೆ ದೊಡ್ಡ ಚಿಂತೆಯಾಗಿತ್ತು ಪ್ರಯಾಣದುದ್ದಕ್ಕೂ ತನ್ನ ಉಸಿರಾಟದ ಸದ್ದಿಗೂ ಸಾಮ್ರಾಟ್ ರೇಗಾಡಿದರ ಹೆಂಬಂತೆ ಹೆದರಿ ಹುಗುಳು ನುಂಗುತ್ತಿದ್ದಳು ಭೂಮಿ ದೊಡ್ಡದಾದ ರೆಸಾರ್ಟ್ ಮುಂದೆ ಕಾರು ಬಂದು ನಿಂತಿತು ಸಂಜೆಯ ವಾತಾವರಣಕ್ಕೆ ಮತ್ತಷ್ಟು ವಿಜೃಂಭಿತವಾಗಿ ಕಂಗೋಳಿಸುತ್ತಿತ್ತು ಆಡಂಬರದಿಂದ ಬಿಂಬಿಸುವ ಕಾರುಗಳು ಪಾರ್ಕಿಂಗ್ ಜಾಗದಲ್ಲಿ ಬಂದು ಸಾಲಾಗಿ ನಿಂತಿದ್ದವು ಇತ್ತೀಚಿಗಷ್ಟೇ ಮಾರುಕಟ್ಟೆಗೆ ಪರಿಚಯಗೊಂಡ ಸಾಮ್ರಾಟ್ನ ಐಫೈ ಕಾರು ಬಂದು ರೆಸಾರ್ಟ್ ಮುಂದೆ ನಿಂತಿತು ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತಿದ್ದ ಸಾಮ್ರಾಟ್ ನೋಡು ನನ್ನ ಬಿಸ್ನೆಸ್ ಪಾರ್ಟ್ನರ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಪಾರ್ಟಿ ಇದು ಕಂಪನಿಯ ಸಿಇಒ ಆಗಿ ನಾನು ಇದುವರೆಗೂ ಉಳಿಸಿಕೊಂಡು ಬಂದಿರುವ ಸ್ಟೇಟಸ್ ಎಲ್ಲ ಇವತ್ತು ಒಂದು ವೇಳೆ ನಿನ್ನಿಂದಾಗಿ ಆಳಾದರೆ ಪಕ್ಕಕ್ಕೆ ಸೀಟೊಮ್ಮೆ ತಿರುಗಿ ನೋಡಿ ಕಣ್ಣಿನಲ್ಲೇ ಎಚ್ಚರಿಸಿದ ಸಾಮ್ರಾಟ್ ಅಲ್ಲಿ ನನ್ನ ಬಾಲದ ಹಾಗೆ ಹಿಂದೆ ಬರಬೇಡ ವಾಪಸ್ ಬರೋ ತನಕ ಒಂದೇ ಪ್ಲೇಸ್ನಲ್ಲಿ ಕೂತಿರು ಸಾಮ್ರೈಡ್ ಸರ್ನ ವೈಫ್ ಅಂತ ನಿನ್ನ ಹತ್ರ ಮಾತಾಡ್ಸೋಕೆ ಯಾರಾದರೂ ಬಂದರೆ ಬರ್ತಾರೆ ದಡ್ಡಿಯ ಹಾಗೆ ತೊದಲ್ಕೊಂಡು ಮಾತಾಡಬೇಡ ಇವತ್ತೇ ಮೊದಲು ನಿನ್ನನ್ನು ಅವರೆಲ್ಲ ಭೇಟಿ ಹಾಕ್ತಿರೋದು ಇಂಗ್ಲೀಷ್ನಲ್ಲೇ ಮಾತಾಡ್ಸೋ ಕೆಲವು ಕೊಲೀಕ್ಸ್ ಇದ್ದಾರೆ ನೀನು ಹಾಗೆ ಕನ್ನಡದಲ್ಲಿ ಮಾತನಾಡಿದರೆ ನನ್ನ ಮರ್ಯಾದೆ ಹೋಗುತ್ತೆ ಸೊ ಅವರಿಂದ ದೂರ ಇರೋ ಪ್ರಯತ್ನ ಮಾಡು ಬೈ ಮಿಸ್ಟೇಕ್ ಅವರ ಕೈಯಲ್ಲಿ ನೀನಾಗಿ ಸಿಕ್ಕಿ ಹಾಕಿಕೊಂಡ್ರೆ ನಂಗೆ ಗೊತ್ತಿಲ್ಲ ನೀನೇ ಮ್ಯಾನೇಜ್ ಮಾಡಬೇಕು ನಿನ್ನ ಬಟ್ಲರ್ ಇಂಗ್ಲೀಷನ್ನು ಇಲ್ಲಿ ಪ್ರಯೋಗ ಮಾಡೋಕೆ ಹೋಗಬೇಡ ಎಲ್ಲ ನಗ್ತಾರೆ ಅಷ್ಟೆ ಕೆಲವರು ನಿನ್ನ ಹತ್ರ ಮಾತಾಡಲೇಬೇಕು ಎಂದು ಕಾಯ್ತಾ ಇದ್ದಾರೆ ಓದ ಹಾಗೆ ನಿನ್ನ ಹೆಸರು ಕೇಳ್ತಾರೆ ಹೇಗೆ ಹೇಳ್ತೀಯಾ ತನ್ನ ಸೀಟ್ ಬೆಲ್ಟ್ ತೆಗೆಯುತ್ತಾ ಪ್ರಶ್ನಿಸಿದ ಆಕೆ ಹೆಸರು ಪೂರ್ತಿ ಹೇಳುವ ಮೊದಲೇ ನೋಡು ಇದನ್ನೇ ನಾನು ಹೇಳಿದ್ದು ದಡ್ಡಿ ಹಾಗೆ ತೊದಲ್ಬೇಡ ಅಂತ ಭೂಮಿ ಅಂತ ಒಂದೇ ಸಲ ಹೇಳೋಕೆ ಏನು ಕಷ್ಟ ನಿಂಗೆ ಹಾಗೆ ಅಮ್ಮನ ಹತ್ರ ಹೇಳಿದೆ ಇವಳನ್ನು ಕರ್ಕೊಂಡು ಹೋಗೋದಿಲ್ಲ ಅಂತ ಆದರೂ ಒತ್ತಾಯಿಸಿ ಕಳಿಸಿದ್ರು ಅದು ಇವಳು ರೆಡಿಯಾಗಿರುವುದನ್ನು ನೋಡು ಇವತ್ತು ನನ್ನ ಮರ್ಯಾದೆ ನಿನ್ನಿಂದಾಗಿ ಹೋಗೋದ್ರಲ್ಲಿ ಇಲ್ಲ ಎಂದು ಗೊಣಗಿಕೊಂಡ ಭೂಮಿಗೆ ಕಣ್ಣು ತುಂಬಿ ಬಂತು ಅವಳನ್ನೇ ಕೋಪದಿಂದ ದುರಗುಟ್ಟಿ ನೋಡಿದ ಸ್ಯಾಮ್ರಾಟ್ ಕಾರಿನ ಟೈರಿಗೆ ಜೋರಾಗಿ ಕಾಲಿನಿಂದ ಹೊದ್ದ ಅವನ ಕೋಪಕ್ಕೆ ಭೂಮಿಯ ಕಣ್ರೆಪ್ಪೆ ಪಟ್ಟನೆ ಮಿಟುಕಿತು ಕಣ್ಣ ಹನಿ ಕೆನ್ನೆ ಜಾರಿತು ಏಯ್ ಅಳುವ ಹಾಗೆ ನಾನು ಏನೆಂದೆ ಈಗ ನಿನಗೆ ಈ ನಾಟಕ ಎಲ್ಲ ನನ್ನ ಹತ್ರ ಬೇಡ ಅಳೋದನ್ನ ನಿಲ್ಲಿಸು ಈ ಹುಡುಗಿ ಬೇಡ ಅಂತ ಎಷ್ಟು ಸಾರಿ ಅಮ್ಮನತ್ರ ಕೇಳಿಕೊಂಡೆ ಇಂದಿನ ಪರಿಚಯ ಅದು ಇದು ಅಂತ ಹೇಳಿ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡಿ ನಿನ್ನನ್ನು ಕಟ್ಟಿದ್ರು ನನಗೆ ಈ ಮದುವೆ ನನ್ನನ್ನು ಉಸಿರಾಡೋದಿಕ್ಕೂ ಬಿಡ್ತಿಲ್ಲ ಮದುವೆಯಾಗಿ ಒಂದು ವಾರ ಕೂಡ ಆಗಲಿಲ್ಲ ಈಗಲೇ ಉಸಿರುಗಟ್ಟಿಸಿ ಬಿಟ್ಟಿದ್ದೀಯಾ ಇನ್ನು ಜೀವನ ಪೂರ್ತಿ ಹೇಗೆ ನಿನ್ನ ಜೊತೆ ಎಂದುಕೊಂಡ ಸಾಮ್ರಾಟ್ ಅಷ್ಟರಲ್ಲಿ ಸಾಮ್ರಾಟ್ನ ಫೋನ್ ರಿಂಗಣಿಸಿತು ಸಾಮ್ರಾಟ್ ನನ್ನ ಸೊಸೆ ನಿನ್ನ ಜೊತೆಯೇ ತಾನೆ ಪಾಪ ಕಣ ಅವಳು ಏನು ಗೊತ್ತಾಗಲ್ಲ ಅವಳಿಗೆ ಮತ್ತೆ ಅಲ್ಲಿ ಏನಾದರೂ ತೊಂದರೆ ಮಾಡಿಕೊಂಡರೆ ಅವಳ ಮೇಲೆ ಕೋಪಿಸಿಕೊಳ್ಳಬೇಡ ಹೊಸದು ಅವಳು ಹೊಟ್ಟಿಗೆ ಇರು ಎಲ್ಲೂ ಬಿಟ್ಟು ಹೋಗಬೇಡ ಅನ್ನಪೂರ್ಣರ ಮಾತು ಮುಗಿಸುವ ಮೊದಲೇ ಅಮ್ಮ ಪ್ಲೀಸ್ ಏನು ಮಾಡಬೇಕು ಏನು ಮಾಡಬಾರ್ದು ನಂಗೆ ಗೊತ್ತಿದೆ ಅಷ್ಟೊಂದು ಆತಂಕ ಇದ್ದರೆ ಯಾಕೆ ನನ್ನ ಜೊತೆ ಅವಳನ್ನು ಕಳುಹಿಸಿದ್ರೆ ಎಂದವನೇ ಕೋಪದಿಂದ ಕಾಲ್ ಕಟ್ ಮಾಡಿ ಸಾಕು ಅತ್ತಿದ್ದು ಬಾ ಒಳಗಡೆ ಹೋಗೋಣ ಈಗಾಗಲೇ ನಿನ್ನಿಂದಾಗಿ ಲೇಟಾಗಿದೆ ಎಂದವನು ಅವಳಿಂದ ಹತ್ತು ಎಜ್ಜೆ ಮುಂದೆ ಹೋಗಿ ತಿರುಗಿದಾಗ ಭೂಮಿ ಇನ್ನು ಕಾರಲೇ ಇದ್ದಳು ಕೋಪದಿಂದ ಪುನಂ ತಿರುಗಿ ಹೋಗಿ ಕಾರಿನ ಕಿಟಕಿ ಗಾಜಿನ ಬೆರಳು ಕುಟ್ಟುತ್ತಾ ಕೆಳಗಿಳಿಯುವಂತೆ ಕಣ್ಣದೇ ಹೇಳಿದ ಅವಳು ಕಾರಿನ ಬಾಗಿಲು ತೆಗೆಯಲು ಚಡಪಡಿಸುತ್ತಿರುವುದನ್ನು ನೋಡಿದವನಿಗೆ ತಾನು ಹೇಳಿದ ಕೂಡಲೇ ಕಾರು ಲಾಕ್ ಮಾಡಿದ್ದು ನೆನಪಾಯಿತು ಕಾರನ್ನ ಅನ್ಲಾಕ್ ಮಾಡಿ ಭೂಮಿ ಕೂಡಲೇ ಕೆಳಗಿಳಿದು ಅವನ ಬಳಿ ನಿಂತಳು ನಾನು ಇಳಿಯುವಾಗಲೇ ಇಳಿಯೋದು ಬಿಟ್ಟು ಕೂತ್ಕೊಂಡು ಏನು ಮಾಡ್ತಿದ್ದೆ ನನ್ನಿಂದ ಸ್ವಲ್ಪ ದೂರ ಇರು ಇಷ್ಟು ಹತ್ತಿರ ನಿಲ್ಬೇಡ ಬೇಗ ಬಾ ಹೇಳಿದ್ದೆಲ್ಲ ನೆನಪಿರಲಿ ಎಂದು ತಡಬಡನೆ ದೂರ ದೂರ ಹೆಜ್ಜೆ ಇಟ್ಟು ನಡೆದ ಅವನ ಹಿಂದೆ ನಡೆದಳು ಭೂಮಿ ರೆಸಾರ್ಟ್ ಒಳಗೆ ಪ್ರವೇಶಿಸುತ್ತಿದ್ದಂತೆ ವಿವಿಧ ರೀತಿಯ ವೆಲ್ಕಮ್ ಡ್ರಿಂಕ್ಸ್ಗಳು ಭೂಮಿ ಹಾಗೂ ಸಾಮ್ರಾಟನ್ನು ಸ್ವಾಗತಿಸುತ್ತಿತ್ತು ಸಾಮ್ರಾಟ್ ಡ್ರಿಂಕ್ಸ್ ಒಂದನ್ನು ಆಯ್ಕೆ ಮಾಡಿ ತುಟಿಗೇರಿಸಿದ ಭೂಮಿ ಸಾಮ್ರಾಟ್ ಹಿಂದೆ ನಿಂತಿದ್ದಳು ಓ ಸಾಮ್ರಾಟ್ ಸರ್ ಹಾಯ್ ವೆಲ್ಕಮ್ ವೆಲ್ಕಮ್ ತುಂಬ ಖುಷಿಯಾಯಿತು ನೀವು ಬಂದಿರೋದು ಒಬ್ಬರೇ ಬಂದ್ರ ನಿಮ್ಮ ವೈಫ್ ಅವರ ನಿರೀಕ್ಷೆಯಲ್ಲಿ ಇದ್ವಿ ನಾವು ಸಾಮ್ರಾಟ್ನ ಫ್ರೆಂಡ್ ಕೂಡಲೇ ಬಂದು ಸಾಮ್ರಾಟ್ನನ್ನು ಸ್ವಾಗತಿಸಿದರು ಸಾಮ್ರಾಟ್ನ ಹಿಂದೆ ನಿಂತಿದ್ದ ಭೂಮಿಯೇ ಅವನ ಪತ್ನಿ ಎಂಬುದನ್ನು ಗುರುತಿಸಿಕೊಳ್ಳುವುದರಲ್ಲಿ ಅವರು ಸೋತಿದ್ದರು ಹಲೋ ನವಿ ನೀವು ಅಷ್ಟೊಂದು ಪ್ರೀತಿಯಿಂದ ಇನ್ವೈಟ್ ಮಾಡಿದಾಗ ನಾನು ಬರದೇ ಇದ್ದರೆ ಅದು ನನ್ನ ಕಡೆಯಿಂದ ತಪ್ಪಾದೀತು ನಗುಮುಖದಿಂದ ಮಾತನಾಡಿಸಿದ ಸಾಮ್ರಾಟ್ನ ಸೌಮ್ಯ ಸ್ವಭಾವದ ಮುಖ ಭೂಮಿಗೆ ಹೊಸತು ಯಾವತ್ತೂ ಸಾಮ್ರಾಟ್ ಹೀಗೆ ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ನನ್ನ ಜೊತೆಯಲ್ಲೂ ಸಾಮ್ರಾಟ್ ಹೀಗೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಮನದಲ್ಲಿ ಯೋಚಿಸಿದಳು ಆದರೂ ನೀವು ಒಬ್ಬರೇ ಬಂದಿರೋದು ಬೇಜಾರಾಯ್ತು ನವೀನ್ಗೆ ಸಾಮ್ರಾಟ್ನ ಹಿಂದೆ ನಿಂತಿದ್ದ ಭೂಮಿಯೇ ಅವನ ಮಡದಿ ಅನ್ನೋ ಊಹೆ ಕೂಡ ಇರಲಿಲ್ಲ ಇಲ್ಲ ನವೀನ್ ನಾವಿಬ್ರು ಬಂದಿದ್ದೀವಿ ಎಂದ ಸಾಮ್ರಾಟ್ ತಿರುಗಿ ಭೂಮಿಯನ್ನೊಮ್ಮೆ ನೋಡಿದ ಸಾಮ್ರಾಟ್ ತನ್ನನ್ನು ಗಂಭೀರನಾಗಿ ನೋಡಿದಾಗ ತಕ್ಷಣಕ್ಕೆ ಏನು ಮಾಡಬೇಕೆಂದು ತೋಚದವಳು ನವೀನ್ ಅವರನ್ನು ನೋಡಿ ನಗುಮುಖದಿಂದ ಕೈ ಮುಗಿದಳು ರಿಯಲಿ ಸಾರಿ ಸಾಮ್ರಾಟ್ ನೀವು ಒಂಥರ ಹೊಸ ಹೊಸ ಟ್ರೆಂಡ್ ಇಷ್ಟಪಡೋರು ಆಗಿರುವಾಗ ನಿಮ್ಮ ವೈಫ್ ಅಂದರೆ ಬೇರೆಯೇ ಇಮೇಜ್ ಇತ್ತು ನನಗೆ ರಿಯಲಿ ಸಾರಿ ಗೊತ್ತಾಗಲಿಲ್ಲ ಪರ್ಸನಲ್ ನೀವು ತುಂಬ ಸಿಂಪಲ್ ವ್ಯಕ್ತಿ ಅಂತ ಇವತ್ತಿಗೆ ಗೊತ್ತಾಗಿದ್ದು ವೆಲ್ಕಮ್ ಮೇಡಮ್ ನಮ್ಮ ಆತಿಥ್ಯ ಎಲ್ಲವನ್ನು ಸದುಪಯೋಗ ಮಾಡಿಕೊಳ್ಳಿ ನಮ್ಮ ಆಫೀಸ್ ಸ್ಟಾಪ್ಗಳ ಗ್ಯಾಂಗಲ್ಲಿದೆ ನೀವು ಸೇರಿಕೊಳ್ಳಿ ಎಂದವರು ಕೈ ಮುಗಿದು ಅತ್ತ ಹೋಗಿ ಇತರೆ ಅತಿಥಿಗಳನ್ನು ಸ್ವಾಗತಿಸುವಲ್ಲಿ ನಿರತರಾದರು ಎಂಟ್ರಿಗೆ ಮರ್ಯಾದೆ ತೆಗೆದುಬಿಟ್ಟೆ ನೀನು ನೋಡು ಇಲ್ಲೇ ಕೂತಿರು ನನ್ನ ಹಿಂದೆಯೇ ಬರಬೇಡ ಎಂದು ಸಾಮ್ರಾಟ್ ಮುಂದೆ ನಡೆದ ಭೂಮಿಗೆ ಸಾಮ್ರಾಟ್ ಅತ್ತ ಹೋದಾಗ ಮತ್ತಷ್ಟು ಆತಂಕವಾಯಿತು ಹೊಸ ಜಾಗ ಹೊಸ ಜನರ ಮಧ್ಯೆ ಒಬ್ಬಂಟಿಯಾಗಿ ಕುಳಿತುಕೊಳ್ಳಲು ಏನೋ ಮುಜುಗರ ವಿಧಿಯಿಲ್ಲದೆ ಅಲ್ಲೇ ಒಂದು ಕುರ್ಚಿಯಲ್ಲಿ ಕುಳಿತಳು ತನ್ನ ಅಕ್ಕಪಕ್ಕದಲ್ಲಿ ತನ್ನದೇ ವಯಸ್ಸಿನ ಇತರೆ ಹುಡುಗಿಯರು ಸಂಪೂರ್ಣವಾಗಿ ಪಟ್ಟಣದ ಜೀವನಕ್ಕೆ ಶರಣಾದವರು ಕುಳಿತಿದ್ದರು ಅವರ ವೇಷ ಭೂಷಣ ಮಾತಿನ ಶೈಲಿ ತಾವೆಲ್ಲಿರುವೆವು ಎಂಬ ಜ್ಞಾನವಿಲ್ಲದೆ ಮಾತನಾಡುವ ವರ್ತನೆ ಕಂಡಾಗ ಭೂಮಿಗೆ ತಾನು ಪಾರ್ಟಿಗೆ ಬರಬಾರದಿತ್ತು ಎಂಬ ಭಾವನೆ ಮೂಡಿತು ಸಾಮ್ರಾಟ್ನನ್ನು ಕಂಡ ಕೂಡಲೇ ತನ್ನ ಆಫೀಸಿನ ಬಳಗವೇ ಅವನ ಬಳಿ ಬಂತು ಅವರನ್ನು ಕಂಡ ಕೂಡಲೇ ನಗುಮುಖದಿಂದ ಅವರತ್ತ ಕೈ ಬೀಸಿದ ಸಾಮ್ರಾಟ್ ಆಫೀಸ್ಗೆ ಇನ್ ಟೈಮ್ಗೆ ಬರೋರು ಪಾರ್ಟಿಗೆ ಸಹನ ಸಾಮ್ರಾಟ್ನ ಬಳಿ ಬಂದರು ಹಲೋ ಸಾಮ್ರಾಟ್ ವೇರ್ ಈಸ್ ಯುವರ್ ವೈಫ್ ಸುಮಿತ್ರಾ ಸಾಮ್ರಾಟ್ನ ಮಡದಿಯನ್ನು ನೋಡಲು ತುದಿಗಾಲಲ್ಲಿ ನಿಂತಿರುವ ಹಾಗೆ ಪ್ರಶ್ನಿಸಿದರು ಎಲ್ಲರೂ ಯಾಕೆ ಇವಳನ್ನು ಕೇಳ್ತಿದ್ದಾರೆ ಛೇ ಮನದಲ್ಲಿ ಗುಣಗುತ್ತಾ ಶಿ ಇಸ್ ದೇರ್ ಎಂದವನು ಭೂಮಿ ಕುಳಿತ ಕಡೆ ಕೈ ತೋರಿಸಿದ ವಾವ್ ಸೂಪರ್ ನಿಮ್ ವೈಫ್ ಎಂದು ಸಹನ ಹೇಳಿದಾಗ ಸಾಮ್ರಾಟ್ ಆಶ್ಚರ್ಯಗೊಳಗಾದ ಆ ಗೌರಮ್ಮ ನನ್ನ ಹೆಂಡತಿ ಅನ್ನೋ ಗೆಸ್ ಕೂಡ ಇಲ್ಲ ಇವರಿಗೆ ಯಾರು ನೋಡಿ ಏನಂತ ಹೇಳ್ತಿದ್ದಾರೋ ಏನೋ ಇವಳನ್ನು ನೋಡಿದರೆ ಎಲ್ಲರೂ ಏನಂತಾರೋ ಚೇ ಎಲ್ಲ ನನ್ನ ಕರ್ಮ ಒಳಗೊಳಗೆ ಆತಂಕಗೊಂಡವನು ಅವಳಲ್ಲ ಅವಳ ಪಕ್ಕದಲ್ಲಿ ಸಾರಿ ಹುಟ್ಟು ಕೂತಿದ್ದಾಳಲ್ವ ಅವಳು ಮುಖದಲ್ಲಿ ಭೂಮಿಯ ಮೇಲೆ ಏನೋ ಒಂದು ರೀತಿಯ ಕೀಳರಿಮೆಯ ಭಾವ ಇತ್ತು ಅವನಿಗೆ ಓ ಸಾರಿ ಗೊತ್ತಾಗಲಿಲ್ಲ ತುಂಬ ಸಿಂಪಲ್ ಆಗಿ ಇದ್ದಾರೆ ನಾಚಿಗೆ ಸ್ವಭಾವ ಅನಿಸುತ್ತೆ ಈ ಕಡೆ ಬರದೇ ಅಲ್ಲೇ ಇದ್ದಾರೆ ಆದರೂ ಬ್ಯೂಟಿಫುಲ್ ಆಗಿದ್ದಾರೆ ಎಂದು ಹೇಳಿದ ಸಹನಾ ಭೂಮಿಯ ಬಳಿ ಅವರತ್ತ ಹೋಗುವಂತೆ ಕೈಸನ್ನೆ ಮಾಡಿದರು ಭೂಮಿಗೆ ಶಂಕದಿಂದ ಬಂದರೇನೆ ತೀರ್ಥ ಸಾಮ್ರಾಟ್ ತನ್ನನ್ನು ಕರೆಯುವವರೆಗೂ ಸುಮ್ಮನಿದ್ದಳು ಇನ್ನ ಅಲ್ಲಿಂದ ಕದಲೆದಿರುವುದು ಭೂಮಿಯನ್ನು ನೋಡಿ ಹಿತ್ತ ಬರುವಂತೆ ಕಣ್ಣಲ್ಲಿ ಕರೆದ ಎದ್ದು ಬಂದ ಭೂಮಿ ಸಾಮ್ರಾಟ್ನ ಬಳಿ ನಿಂತಳು ಯಾಕೆ ಒಬ್ಬರೇ ಕೂತಿದ್ರಿ ನಮ್ಮ ಜೊತೆ ಹಿರಿ ನಾವು ಸಾಮ್ರಾಟ್ ಫ್ರೆಂಡ್ ಎಂದು ಒಬ್ಬರು ಹೇಳಿದಾಗ ಭೂಮಿಗೆ ಏನು ಪ್ರತಿಕ್ರಿಯೆ ನೀಡಬೇಕೋ ತೋಚಲಿಲ್ಲ ಸಣ್ಣನಗೆ ಬೀರಿ ಸುಮ್ಮನಾದಳು ಸಾಮ್ರಾಟ್ ನಿಮ್ಮ ವೈಫ್ ಹೆಸರೇನು ನಮಗೂ ಪರಿಚಯ ಮಾಡಿಕೊಡಿ ಎಂದರು ಸಾಮ್ರಾಟ್ ಭೂಮಿ ಎಂದು ಪರಿಚಯಿಸಿದನು ಎಲ್ಲರಿಗೂ ಅದರಲ್ಲಿ ಇದ್ದವರೊಬ್ಬರು ಅವಳ ಕೈ ಕುಲುಕಲು ಕೈ ಮುಂದೆ ಚಾಚಿದ ಆದರೆ ಅವಳ ಹಾವಭಾವ ಗಮನಿಸಿ ಇಟ್ಸ್ ಓಕೆ ಎಂದು ಕೈಮುಗಿದ ಭೂಮಿಗೆ ಮನಸ್ಸೇಕು ನಿರಾಳವಾದ ಅನುಭವ ಸಾಮ್ರಾಟ್ ಒಳಗೆ ಹೊತ್ತಿ ಉರಿಯುತ್ತಿರುವ ಕೋಪಕ್ಕೆ ನಗುವಿನ ಮುಖವಾಡ ಧರಿಸಿ ನಿಂತು ನೀವು ಇರಿ ನಾವಿಲ್ಲಿ ಕೂತಿರ್ತೀವಿ ಎಂದವನು ಸ್ವಲ್ಪ ಮುಂದೆ ಹೋಗಿ ಒಂದು ಶೇಕ್ ಹ್ಯಾಂಡ್ ಮಾಡೋದಕ್ಕೂ ಹಿಂದೆ ಮುಂದೆ ಯೋಚಿಸೋದು ಯಾಕೆ ಇಲ್ಲೇ ಕೂತಿರೋ ನನ್ನ ಬೇರೆ ಫ್ರೆಂಡ್ಸ್ ಜೊತೆ ಮಾತಾಡೋದಿದೆ ಎಂದು ಯುವಕರ ಬಳಗ ಒಂದನ್ನು ಸೇರಿಕೊಂಡ ಭೂಮಿಯ ಗಂಟಲಲ್ಲಿ ಒಣಗಿತ್ತು ಪಕ್ಕದಲ್ಲಿ ಜ್ಯೂಸ್ ಇಟ್ಟಿದ್ದರೂ ಹೋಗಿ ಕುಡಿಯಲು ಏನೋ ಮುಜುಗರ ಎಲ್ಲಿ ತನಗರಿಯದೆ ಎಡವಟ್ಟು ಮಾಡಿಕೊಂಡರೆ ಎಂಬ ಭಯ ಬಾಯಾರಿಕೆ ತಡೆಯಲಾರದೆ ಇದ್ದಾಗ ಧೈರ್ಯ ಮಾಡಿ ಎದ್ದು ಹೋದಳು ಯಾರೋ ಅಲ್ಲೇ ಪಕ್ಕದಲ್ಲಿ ಭೂಮಿ ಜ್ಯೂಸ್ ಕುಡಿಯುತ್ತಿರುವುದನ್ನು ನೋಡದೆ ಮಾತಿನ ಬರದಲ್ಲಿ ಸಾಮ್ರಾಟ್ ವೈಫನ್ನು ನೋಡಿ ನನಗೆ ನಂಬೋಕೆ ಹಾಕ್ತಿಲ್ಲ ಗೊತ್ತಾ ನೋಡೋದಕ್ಕೇನೋ ಚೆನ್ನಾಗಿದ್ದಾರೆ ಆದರೆ ನಮ್ಮ ಸಾಮ್ರಾಟ್ಗೆ ಅಷ್ಟು ಒಳ್ಳೆಯ ಪಾರ್ಟ್ನರ್ ಅಲ್ಲ ಅಂತ ಅನಿಸುತ್ತೆ ಅವರಿಗೆ ಇಂತಹ ಟ್ರೆಡಿಷನಲ್ ಆಗಿರೋ ಹುಡುಗಿ ಬೇಕು ಅಂತ ಇದ್ದಿರಬಹುದು ಯಾರಿಗೆ ಗೊತ್ತು ಆದರೂ ಹೊಸದಾಗಿ ಮದುವೆಯಾದ ಜೋಡಿ ಅಂತ ಅನಿಸೋದೇ ಇಲ್ಲ ಪರಸ್ಪರ ಮಾತು ಒಬ್ಬರನ್ನೊಬ್ಬರು ವಹಿಸಿಕೊಳ್ಳುವುದು ಜೊತೆಯಾಗಿರುವುದು ಏನೂ ಇಲ್ಲ ಏನೋ ತುಂಬ ವಿಚಿತ್ರ ಈಗಲೂ ನೋಡಿ ಸಾಮ್ರಾಟ್ ಅಲ್ಲೆಲ್ಲೋ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇದ್ದಾರೆ ಇವರು ನೋಡ್ರಿ ಇಂದು ತಿರುಗಿ ನೋಡುವಷ್ಟರಲ್ಲಿ ತಮ್ಮ ಹಿಂದೆ ನಿಂತಿದ್ದ ಭೂಮಿಯನ್ನು ಕಂಡಾಗ ಅವರಿಬ್ಬರ ಮುಖ ಹಿಂಗು ತಿಂದ ಮಂಗನ ಹಾಗಾಗಿತ್ತು ಅವರ ಮಾತುಗಳನ್ನು ಕೇಳಿಸಿಕೊಂಡರೂ ಭೂಮಿ ಅದು ತನಗೆ ಸಂಬಂಧಪಟ್ಟಿಲ್ಲವೆಂಬಂತೆ ನಟಿಸಿ ಆತ್ಮೀಯತೆಯ ನಗುಬೀರಿ ಪುನಃ ಕುಳಿತಿದ್ದ ಜಾಗದಲ್ಲಿ ಕುಳಿತರು ಚೆ ಇವರು ಇಲ್ಲೇ ನಿಂತಿದ್ರ ಗೊತ್ತೇ ಆಗಿಲ್ಲ ಆದರೂ ನೋಡಿ ಏನು ನಡೆದೇ ಇಲ್ಲ ಅನ್ನೋ ಹಾಗೆ ಎಷ್ಟು ಚೆನ್ನಾಗಿ ಸ್ಮೈಲ್ ಕೊಟ್ಟರು ತುಂಬ ಇನೋಸೆಂಟ್ ಲೇಡಿ ಖಂಡಿತ ಅವರಿಗೆ ಬೇಜಾರಾಗಿರುತ್ತೆ ಸಾರಿ ಕೇಳೋಣ ಬನ್ನಿ ಎಂದು ಇಬ್ಬರು ಭೂಮಿಯ ಹೋದರು ಹಲೋ ಮೇಡಮ್ ರಿಯಲಿ ಸಾರಿ ನೀವು ಪಕ್ಕದಲ್ಲಿ ನಿಂತಿದ್ದು ಗೊತ್ತಾಗದೆ ನಿಮಗೆ ಹರ್ಟ್ ಆಗೋ ರೀತಿ ನಿಮ್ಮ ವೈಯಕ್ತಿಕ ವಿಷಯವನ್ನು ಮಾತಾಡಿದ್ವಿ ನಿಮ್ಮ ಜಾಗದಲ್ಲಿ ಬೇರೆ ಯಾರೇ ಇದ್ದರೂ ಪರಿಸ್ಥಿತಿಯೇ ಬೇರೆ ಇರ್ತಿತ್ತು ಎಂದಾಗ ಭೂಮಿ ಹೆದ್ದು ನಿಂತಳು ಅಯ್ಯೋ ಪರವಾಗಿಲ್ಲ ಬಿಡಿ ನಿಮಗೆ ಅನಿಸಿದ್ದು ನೀವು ಮಾತಾಡ್ತಿದ್ರೆ ಅವರವರ ಅಭಿಪ್ರಾಯದ ಬಗ್ಗೆ ನನಗೆ ಗೌರವವಿದೆ ಅದಲ್ಲದೆ ನೀವು ಇಲ್ಲದನ್ನು ಉಂಟು ಮಾಡಿ ಹೇಳಿಲ್ಲ ಅಲ್ವಾ ನಗುತ್ತಲು ಪ್ರತಿಕ್ರಿಯಿಸಿದಳು ಭೂಮಿ ನಗುತ್ತ ಮಾತನಾಡುತ್ತಿರುವುದು ಯಾವ ವಿಚಾರ ಎಂಬ ಕುತೂಹಲವಿದ್ದರೂ ತೋರ್ಪಡಿಸದೆ ದೂರದಲ್ಲಿ ನಿಂತು ನೋಡುತ್ತಿದ್ದ ಸಾಮ್ರಾಟ್ ಭೂಮಿಯ ಬಳಿ ಮಾತನಾಡಿದ ಬಳಿಕ ಅವರಿಬ್ಬರು ಸಾಮ್ರಾಟ್ನ ಬಳಿ ಹೋಗಿ ಸಾಮ್ರಾಟ್ ನೀವು ತುಂಬ ಲಕ್ಕಿ ನಿಮ್ಮ ವೈಫ್ದು ತುಂಬ ಈಗಿನ ಕಾಲದಲ್ಲೂ ಇಂಥವರು ಸಿಗೋದು ಕಷ್ಟ ನಿಮ್ಮ ಆಯ್ಕೆ ಸರಿಯಾಗಿಯೇ ಇದೆ ಎಂತಹ ಸಿಚುವೇಶನ್ ಬಂದರೂ ನಿಮ್ಮನ್ನು ತಲೆ ತಗ್ಗಿಸುವ ಪರಿಸ್ಥಿತಿಗೆ ತರುವುದಿಲ್ಲ ಅವರು ಅದು ಮಾತ್ರ ಸತ್ಯ ಎಂದು ಭೂಮಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಎತ್ತಲು ಹೋದರು ಇವಳಿಂದಾಗಿ ತಲೆ ಎತ್ತಿ ನಡೆಯೋದೆ ಕಷ್ಟ ಆಗ್ತಿದೆ ಇವರಿಗಿರಲಿಲ್ಲ ಹೇಗೆ ಅರ್ಥ ಆಗಬೇಕು ಮುಖ ಊದಿಸಿದ ಸಾಮ್ರಾಟ್ ರಾತ್ರಿ ಊಟದ ಸಮಯದವರೆಗೂ ಸಾಮ್ರಾಟ್ ಭೂಮಿಯತ್ತ ಸುಳಿಯಲೇ ಇಲ್ಲ ತನ್ನ ಸ್ನೇಹಿತರ ಬಳಗದಲ್ಲೇ ಇದ್ದ ಅಷ್ಟರಲ್ಲಿ ವೆಯ್ಟರ್ ಒಬ್ಬ ಸರ್ ಹಾಟ್ ವಾಟರ್ ಎಂದು ಒಂದು ಲೋಟ ಬಿಸಿ ನೀರು ತಂದುಕೊಟ್ಟ ಸಾಮ್ರಾಟ್ನ ಆಹಾರ ಕ್ರಮ ಸ್ವಲ್ಪ ವಿಭಿನ್ನ ಅವನಿಗೆ ಊಟಕ್ಕೂ ಮುಂಚೆ ಪ್ರತಿದಿನ ಬಿಸಿ ನೀರು ಕುಡಿದು ಅಭ್ಯಾಸ ಅದು ವೇಯ್ಟರ್ಗೆ ಹೇಗೆ ಗೊತ್ತಾಯಿತು ಎಂಬಂತೆ ಪ್ರಶ್ನಾರ್ಥಕವಾಗಿ ನೋಡಿದ ಅದನ್ನರಿತ ವೆಯ್ಟರ್ ಭೂಮಿಯನ್ನು ತೋರಿಸಿ ತನ್ನ ಕೆಲಸ ಮುಂದುವರೆಸಲು ಹೋದ ಸಾಮ್ರಾಟ್ ಯಾವುದೇ ಪ್ರತಿಕ್ರಿಯೆ ನೀಡದೆ ನೀರು ಕುಡಿದ ನನ್ನ ಬಗ್ಗೆ ಏನಾದರೂ ಗೊತ್ತಾ ನಿಂಗೆ ಸಾಮ್ರಾಟ್ ತನ್ನ ಮೇಲೆ ಕೂಗಾಡಿದ ಘಟನೆ ಭೂಮಿಗೆ ನೆನಪಾಗಿ ಮುಖದಲ್ಲಿ ನಗೆ ಒಂದು ಹಾಗೆ ಹಾದು ಹೋಯ್ತು ಎಲ್ಲಿದ್ದೀನಿ ಅನ್ನೋ ಪ್ರಜ್ಞೆ ಇಲ್ಲ ನಿಂಗೆ ಒಬ್ಬೊಬ್ಳೆ ನಕ್ಕು ನನ್ನ ಮರ್ಯಾದೆ ತೆಗಿಬೇಡ ನೀವು ಥ್ಯಾಂಕ್ಸ್ ಹೇಳಬೇಕು ಅಂತ ನಾನು ಕಳಿಸಿಲ್ಲ ಅದು ನೀವು ಡಯೆಟ್ ಫಾಲೋ ಮಾಡ್ತೀರಿ ಅಂತ ಹತ್ತೆ ಹೇಳಿದರು ಹಾಗೆ ಸಾಮ್ರಾಟ್ ತನ್ನ ಮೇಲೆ ಕೂಗಾಡಿದ ಮರುದಿನವೇ ಅವನ ಬಗ್ಗೆ ಅನ್ನಪೂರ್ಣರಲ್ಲಿ ಕೇಳಿ ತಿಳಿದುಕೊಂಡಿದ್ದಳು ಭೂಮಿ ಈ ರೀತಿ ಓವರ್ ಸ್ಮಾರ್ಟ್ನೆಸ್ ತೋರಿಸದೆ ಅಂತ ನನ್ನ ಕೊಲೀಕ್ ನಿನ್ನ ಬಗ್ಗೆ ಒಳ್ಳೆ ಒಪಿನಿಯನ್ ಹೇಳ್ಕೊಂಡ್ರು ಅಂತ ನಾನು ಕರಗೊಲ್ಲ ನಾನು ಚೇಂಜ್ ಆಗ್ತೀನಿ ಅಂತ ಕನಸು ಕಾಣಬೇಡ ಊಟಕ್ಕೆ ಬಾ ಈಗ ಅಲ್ಲಿ ಏನಾದರೂ ಕಿತಾಪತಿ ಮಾಡಿದೆಯೋ ಸಾಮ್ರಾಟ್ ತನ್ನ ನೋಟದಲ್ಲಿ ಗದರಿಸಿ ಊಟಕ್ಕೆ ನಡೆದ ಭೂಮಿ ಅವನನ್ನು ಹಿಂಬಾಲಿಸಿದಳು ಉದ್ದನೆ ಜೋಡಿಸಿಟ್ಟ ಟೇಬಲ್ನಲ್ಲಿ ಸುಮಾರು ಹತ್ತು ಜನರ ಗುಂಪು ಎದುರು ಬದುರು ಕುಳಿತುಕೊಳ್ಳುವಂತೆ ಊಟಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು ವೇಟರ್ಗಳು ಪ್ರತಿಯೊಂದು ಬಗೆಯನ್ನು ಟೇಬಲ್ ಮೇಲೆ ತಂದಿಡುತ್ತಿದ್ದರು ಭೂಮಿ ಇದುವರೆಗೂ ನೋಡದರಿ ಹೊಸ ರೀತಿಯ ತಿನಿಸುಗಳು ಇದುವರೆಗೂ ತಿಂದು ಅಭ್ಯಾಸ ಇಲ್ಲದಿದ್ದರೂ ಅತ್ತೆ ಹೇಳಿದಂತೆ ಪಕ್ಕದವರನ್ನು ನೋಡಿ ಅನುಸರಿಸಿ ಊಟ ಮುಗಿಸಿದಳು ಭೂಮಿ ಕೊನೆಗೆ ಸರ್ವರ್ ಪಿಂಗಾಣಿಯಲ್ಲಿ ಬಿಸಿ ನೀರಿನ ಜೊತೆ ಕತ್ತರಿಸಿದ ನಿಂಬೆಹಣ್ಣು ತಂದಿದ್ದ ಪಕ್ಕದಲ್ಲಿ ಭೂಮಿಯ ಚಲನವಲನಗಳನ್ನು ಗಮನಿಸುತ್ತಿದ್ದ ಒಬ್ಬ ಮೇಡಮ್ ನಿಂಬೆಹಣ್ಣಿನ ಪಾನಕ ಅಂತ ಕುಡಿದು ಬಿಡಬೇಡಿ ಕೈ ತೊಳೆಯೋದಕ್ಕೆ ತಂದಿಟ್ಟಿರೋದು ನಿಮಗೆ ಇದೆಲ್ಲ ಅಭ್ಯಾಸ ಇಲ್ವೇನೋ ಅಂತ ಹೇಳಿದ ತಪ್ಪು ತಿಳ್ಕೊಬೇಡಿ ಎಂದು ಕೊಂಕಾಗಿ ನಕ್ಕನು ಜೊತೆಯಾಗಿ ಒಂದಷ್ಟು ಜನ ಅವನ ಜೊತೆಗಾರರು ಕೈ ತಟ್ಟಿಕೊಂಡು ಗೇಲಿ ಮಾಡುವಂತೆ ನಕ್ಕರು ಅವರು ಸಾಮ್ರಾಟ್ಗೆ ಅಪರಿಚಿತರಾಗಿದ್ದರು ಕೋಪನೆಗೇರಿದರೂ ಕಾರ್ಯಕ್ರಮದಲ್ಲಿ ಗಲಾಟೆ ಎಬ್ಬಿಸುವುದು ಸರಿಯಿಲ್ಲ ಎಂದು ಹಾಕಿದ ಇವತ್ತು ನನ್ನ ಮರ್ಯಾದೆ ನಿನ್ನಿಂದಾಗಿ ಹೋಗೋದರಲ್ಲಿ ಡೌಟ್ ಇಲ್ಲ ಸಾಮ್ರಾಟ್ನ ಮಾತುಗಳು ಭೂಮಿಯ ಕಿವಿಯಲ್ಲಿ ಜೋರಾಗಿ ನಕ್ಕವು ಈ ವಿಚಾರದಲ್ಲಿ ಭೂಮಿದು ತಪ್ಪಿರದಿದ್ದರೂ ಅವಳ ವಿಚಾರಕ್ಕೆ ಸಾಮ್ರಾಟ್ ತಲೆಕೀಳ ಮಾಡುವಂಥದ್ದು ಭೂಮಿಗೆ ಇರಿಸುಮುರಿಸಾಯಿತು ನಿನ್ನಿಂದಾಗಿ ಯಾವುದೇ ತಪ್ಪುಗಳು ನಡೆಯಬಾರದು ನಿನ್ನ ಮನೆಯವರಿಗೆ ನಿನ್ನಿಂದಾಗಿ ಅವಮಾನ ಹಾಗೋ ಕೆಲಸ ಆಗದ ಹಾಗೆ ನೋಡಿಕೋ ಭೂಮಿ ಮದುವೆಯಾಗಿ ಬರುವಾಗ ಅವಳ ತಾಯಿ ಅವಳಿಗೆ ಹೇಳಿದ ಕಿವಿ ಮಾತಾಗಿತ್ತು ಅದು ಸಾಮ್ರಾಟ್ ತನ್ನಿಂದಾಗಿ ತಲೆ ಕೆಳಗೆ ಹಾಕಿದ್ದನ್ನು ಭೂಮಿಗೆ ಸಹಿಸಿಕೊಳ್ಳಲಾಗಲಿಲ್ಲ ಒಂದು ಬಾರಿ ಗಟ್ಟಿಯಾಗಿ ಕಣ್ಮುಚ್ಚಿ ಧೈರ್ಯ ತುಂಬಿಕೊಂಡಳು ತನ್ನನ್ನು ನಕ್ಕವನ ಕುರಿತು ನಂಗೊತ್ತಿದೆ ಸರ್ ನಾನು ಯಾರು ಅಂತಲೇ ಗೊತ್ತಿಲ್ಲದಿದ್ದರು ನಿಮ್ಮದೇ ತಂಗಿ ಏನೋ ಅನ್ನೋ ಹಾಗೆ ನನ್ನ ಬಗ್ಗೆ ತುಂಬ ಕಾಳಜಿ ವಹಿಸಿದ್ದು ನೋಡಿ ಬಹಳ ಖುಷಿಯಾಯಿತು ಸರ್ ಮತ್ತೊಂದು ವಿಷಯ ಸೂಪ್ ಕುಡಿತಾ ಇದ್ದೀರಿ ನಗುವ ಬರದಲ್ಲಿ ಸೂಪ್ ಶರ್ಟ್ ಮೇಲೆ ಚೆಲ್ಲಿದ್ರೆ ನಿಮ್ಮ ಪತ್ನಿ ಕೈಯಿಂದ ಸುಮ್ಮನೆ ಬಯಸ್ಕೊಂತೀರಾ ನಮ್ದು ಊಟ ಆಯಿತು ನಾವು ಕೈ ತೊಳ್ಕೊಳ್ಳೋಕೆ ಹೋಗ್ತೀವಿ ನೀವು ನಿಧಾನವಾಗಿ ಸೂಪ್ ಕುಡಿದು ಬನ್ನಿ ಅಲ್ಲಿರುವ ಒಂದಷ್ಟು ಜನರಿಗೆ ಕೇಳುವ ಹಾಗೆ ಹೇಳಿದ ಭೂಮಿ ತುಟಿ ಬೀರಿದಳು ಸಾಮ್ರಾಟ್ನ ಸಂಗಡಿಗರೆಲ್ಲ ಗೇಲಿ ಮಾಡಿದವನನ್ನು ನೋಡಿ ಮುಸಿ ಮುಸಿ ನಕ್ಕರು ಈಗ ತಲೆ ಕೆಳಗೆ ಹಾಕುವ ಸರದಿ ಅವನದಾಗಿತ್ತು ಇನ್ನು ಮುಂದೆ ಆದ್ರೂ ಯೋಚಿಸಿ ಮಾತನಾಡಿ ಹುಷಾರು ಎಂದು ಕೈ ತೊಳೆಯಲು ಎದ್ದು ನಿಂತಳು ಭೂಮಿ ಆತ ಅವಳನ್ನೇ ಪ್ರಶ್ನಾರ್ಥಕವಾಗಿ ನೋಡಿದ ಯಾಕೆ ಸರ್ ಹಾಗೆ ನೋಡ್ತಾ ಇದ್ದೀರಿ ಸೂಪ್ ಕುಡಿಯುವಾಗ ಹುಷಾರು ಅಂತ ಎಚ್ಚರಿಸಿದ್ದು ಅಷ್ಟೇ ಎಂದವಳು ಸಾಮ್ರಾಟ್ನನ್ನು ನೋಡಿ ಕೈ ತೊಳೆಯಲು ಹೋಗೋಣ ಎಂಬಂತೆ ಕಣ್ಣಿನಲ್ಲೇ ಪ್ರಶ್ನಿಸಿದಳು ಇವಳು ಅವಳೇನಾ ಅನ್ನೋ ಹಾಗೆ ಭೂಮಿಯನ್ನು ಪಿಳಿಪಿಳಿ ನೋಡಿದ ಸಾಮ್ರಾಟ್ನ ಬಾಯಿ ಅಚ್ಚರಿಯಿಂದ ತಾನಾಗಿಯೇ ತೆರೆದಿತ್ತು ಅವಳು ತನ್ನನ್ನು ನೋಡಿದಾಗ ತಲೆ ಕೊಡವಿದ ಸಾಮ್ರಾಟ್ ಎದ್ದು ಕೈ ತೊಳೆಯಲು ಹೋದ ಸಾಮ್ರಾಟ್ ಹಿಂದೆಯೇ ಹೆಜ್ಜೆ ಹಾಕಿದಳು ಭೂಮಿ ಬೇಸಿನ್ ಬಳಿ ಏನು ನಡೆದಿಲ್ಲ ಎಂಬಂತೆ ತಲೆ ತಗ್ಗಿಸಿ ಕೈ ತೊಳೆಯುತ್ತಿದ್ದ ಭೂಮಿಯಲ್ಲಿ ಅಚ್ಚರಿಯಿಂದ ನೋಡಿದ ಸಾಮ್ರಾಟ್ ನನ್ನ ಮುಂದೆ ಏನು ಗೊತ್ತಿಲ್ಲವೇನೋ ಹಾಗೆ ಇದ್ದವಳು ನೀನೇ ಅಲ್ವಾ ಅಷ್ಟು ಧೈರ್ಯ ಇದೆಯ ನಿನ್ನ ಹತ್ರ ತನಗಾದ ಆಶ್ಚರ್ಯವನ್ನು ತೋರ್ಪಡಿಸಬಾರದೆಂದುಕೊಂಡರೂ ಅವನಿಗೆ ತಡೆಯಲಾಗಲಿಲ್ಲ ಕೇಳಿಯೇ ಬಿಟ್ಟ ನನ್ನಿಂದ ತಪ್ಪಾಗಿದ್ದರೆ ಕ್ಷಮಿಸಿ ನನಗೆ ಎಷ್ಟೇ ಅವಮಾನ ಆದರೂ ಸಹಿಸಿಕೊಳ್ತೀನಿ ಆದರೆ ನಾನು ನಿಮ್ಮ ಧರ್ಮಪತ್ನಿ ಆಗಿರುವಾಗ ನನ್ನಿಂದಾಗಿ ನಿಮಗೆ ಅವಮಾನ ಆಗುವುದನ್ನು ಮಾತ್ರ ನಾನು ಸಹಿಸುವುದಿಲ್ಲ ಅದು ನಾನು ಅಂತಹ ಅಲ್ಲ ಪ್ರತಿಯೊಬ್ಬ ಹೆಣ್ಣು ಕೂಡ ಅವಳ ಕರ್ತವ್ಯ ಕೂಡ ಹೌದು ಹಾಗಾಗಿ ಅವರಿಗೆ ನಾಟುವಂತೆ ಮಾತನಾಡಿದೆ ತಪ್ಪು ಮಾಡಿದ್ನ ಮತ್ತದೇ ಮುಗ್ಧತೆಯಿಂದ ಪ್ರಶ್ನಿಸಿದಳು ಭೂಮಿ ಸಾಮ್ರಾಟ್ ಅವಳಿಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡದೆ ಅಹಂಕಾರದಿಂದ ಹೋಗಿ ಹೋಗಿ ಕೈ ತೊಳೆದು ಕನ್ನಡಿ ನೋಡಿ ತನ್ನ ತಲೆ ಕೂದಲು ಸರಿಪಡಿಸಿಕೊಂಡು ಹೊರ ನಡೆದ ತನ್ನ ನಡವಳಿಕೆ ಗಂಡನಿಗೆ ಖುಷಿ ಕೊಟ್ಟಿತೋ ಗೊತ್ತಿಲ್ಲ ಆದರೆ ಅವನು ಕೋಪಿಸಿಕೊಳ್ಳಲಿಲ್ಲ ಎನ್ನುವುದೇ ಭೂಮಿಗೆ ಸಮಾಧಾನ ನೀಡಿತು ಮುಂದುವರೆಯುವುದು ಸ್ನೇಹಿತರೆ ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಬಟನ್ನ ಕ್ಲಿಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ ಕತೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು